ಬನಶಂಕರಿ, ದುಷ್ಟರನ್ನ ಸಂಹಾರ ಮಾಡಿ ಶಿಷ್ಟರನ್ನ ಕಾಪಾಡಿದ ಮಹಾತಾಯಿಯಮ್ಮ ನೀನು. ಚಿಕ್ಕಂದಿನಲ್ಲೇ ತಾಯಿಯನ್ನು ಕಳೆದುಕೊಂಡೇ ತಪ್ಪಲಿಯಾದೆ. ಇನ್ನು ಕಾಡು ಪಾಲಾಗ್ತಿದ್ದ ನನಗೆ ಶ್ರೀರಾಮಚಂದ್ರನಂತಹ ಪತಿ, ಇನ್ನು ಲವಕುಶರಂತಹ ನನ್ನ ಇಬ್ಬರು ಮೈದನರು. ಜೀವನದಲ್ಲಿ ಅಕ್ಕ ತಂಗಿರ ಸುಖವನ್ನೇ ಕಾಣದ ನನಗೆ ತಂಗಿಗಿಂತ ಹೆಚ್ಚಾಗಿ ಪ್ರೀತಿ ಮಾಡುವ ಸುಧಾಳನ್ನ ಕರೆಸಿದೆ. ಆದಷ್ಟು ಬೇಗ ನನಗೊಂದು ಕುಲಪುತ್ರನನ್ನ ಕೊಟ್ಟು ಈ ಬಂಜೆ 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 ಎಂಬ ನಾಮದಿಂದ ನನ್ನನ್ನು ದೂರ ಮಾಡು ತಾಯಿ. ನಿನಗೆ ನಿನಗೆ ನಾನು ತುಪ್ಪದ ದೀಪವನ್ನು ಹಚ್ಚುತ್ತೇನೆ ತಾಯಿ, ತುಪ್ಪದ ದೀಪವನ್ನು ಹಚ್ಚುತ್ತೇನೆ. ಸೀತಾ, ಸೀತಾ, ವಿಜಯದಶಮಿ ಹಬ್ಬದಂದು ಶ್ರೀದೇವಿಯ ಮುಂದೆ ಪೂಜೆ ಸಲ್ಲಿಸುತ್ತಾ ಏನನ್ನು ಕೇಳಿಕೊಳ್ಳುವೆ? ಇನ್ನೇನು ಕೇಳ್ಕೊಂಡ್ರಿ? ಎಲ್ಲವನ್ನೂ ಕರುಣಿಸಿದ ಆ ದೇವರು ನನಗೊಂದು ಮಗುನನ್ನ ಕರುಣಿಸು ಅಂತ ಆ ತಾಯಿಯಲ್ಲಿ ಹರಕೆ ಹೊತ್ತಿರೆ, ಹರಕೆ ಹೊತ್ತೆ. ಹುಚ್ಚಿ, ಬೇಡಿದಾಗ ಸಿಗಲು ಅವೇನು ಮರದಲ್ಲಿ ಬಿಡುವ ಹಣ್ಣೆಂದು ಭಾವಿಸಿರುವೆ ಏನು? ಆ ತಾಯಿ ಕೃಪೆ ತೋರಿದರೆ ಒಂದೇಕೆ ಎರಡು ಮಕ್ಕಳನ್ನು ನೀನು ಪಡೆಯುವೆ. ಹಾರಿ, ಆ ಒಂದು ಗಳಿಗೆಗಾಗಿ ತುದಿಗಾಲಿನ ಮೇಲೆ ನಿಂತು ಕಾಯುತ್ತಿದ್ದೇನ್ರಿ. ಆದ್ರೆ ಈ ತಾಯಿಯ ಕೂಗು ಆ ತಾಯಿಗೆ ಕೇಳಿಸೋದಿಲ್ವೇನ್ರಿ? ಹೇಳ್ರಿ. ಸೀತಾ, ಪ್ರತಿ ಜೀವಿಯ ಕೂಗು ಆ ತಾಯಿಗೆ ಕೇಳಿಸ್ತದೆ. ಆದರೆ ಮೊದಲು ನೋವು ಕೊಟ್ಟು ನಂತರ ವರವನ್ನು ಕೊಡುವ ವರದಾತೆ ಈ ಮಾತೆ. ಹೌದು, ನಿನಗೆ ಯಾವ ಚಿಂತೆ ಇದೆ ಈ ಮನೆಯಲ್ಲಿ? ಈ ರೀತಿ ಹಬ್ಬದಿಂದ ಕಣ್ಣೀರು ಹಾಕುತ್ತಿರುವೆಯಲ್ಲೇ? ಚೇಚೆ ಇಲ್ಲ ರೀ. ಚಿನ್ನದಂತಹ ಪತಿ ನನ್ನ ಪಕ್ಕದಲ್ಲಿರಬೇಕಾದ್ರೆ ನಾನು ಯಾವ ಚಿಂತೆ ಮಾಡ್ಲಿ ಹೇಳಿ? ಕರಳಿನ ಕೂಗು ಹಾಗೆ ಹೇಳ್ತು ಅಷ್ಟೇ. ಸೀತಾ, ಭೂಮಿಯ ಮೇಲೆ ಅದೆಷ್ಟೋ ಜನ ಮಕ್ಕಳು ಅನಾಥರಾಗಿದ್ದಾರೆ. ಅವರನ್ನೇ ನಮ್ಮ ಮಕ್ಕಳೆಂದು ಭಾವಿಸೋಣ. ಎಷ್ಟೋ ಜನ ತಾಯಿಯಂದರು ಮಕ್ಕಳಿಲ್ಲದೆ ಕೊರಗುತ್ತಿದ್ದಾರೆ. ಅವರನ್ನು ಕಂಡು ನಾವು ತಾಳ್ಮೆಂದಿರೋಣ. ಸೀತಾ, ಹರಕೆ ಹೊತ್ತು ಪ್ರೀತಿಯಿಂದ ಸಾಕಿದ ಹೆತ್ತವರನ್ನೇ ಅನಾಥಾಶ್ರಮಕ್ಕೆ ತಳ್ಳುವ ದುಷ್ಟ ಮಕ್ಕಳೆಷ್ಟಿಲ್ಲ ಈ ಸಮಾಜದಲ್ಲಿ. ಅಂದಾಗ ನನಗೆ ನೀನು, ನಿನಗೆ ನಾನು, ಹೀಗೆ ಕೊನೆಯವರೆಗೂ ಮಕ್ಕಳಾಗಿದ್ದು ಬಿಡೋಣ ಸೀತಾ, ಮಕ್ಕಳಾಗಿದ್ದು ಬಿಡ. ಆಯ್ತು ರೀ, ನಿಮ್ಮ ಮಾತೆ ನನಗೆ ವೇದ ವಾಕ್ಯ. ನಿಮ್ಮ ಹೆಜ್ಜೆಯಲ್ಲಿ ಹೆಜ್ಜೆ ಇಡುವುದು ಗರತಿಯಾದ ನನ್ನ ಧರ್ಮ ಅಲ್ವೇ? ಬನ್ನಿ, ಆ ತಾಯಿಗೆ ನಮಸ್ಕರಿಸಿ ಹೊತ್ತಾಯ್ತು, ಊಟ ಮಾಡೋರಂತೆ. ಸೀತಾ, ವಿಜಯದಶಮಿ ಹಬ್ಬದಿಂದ ದಿನ ಈ ನಿನ್ನ ಮನೆ ದೇವರಿಗೆ ಯಾವ ದಕ್ಷಿಣೆ ಇಲ್ಲವೇ ಸೀತಾ? ಇಲ್ಲ, ದಕ್ಷಿಣೆ ಎಲ್ಲ ಬರೀ ಪ್ರದಕ್ಷಿಣೆ ಅಷ್ಟೇ. ಅಲ್ಲ ರೀ, ಮೈದಿನ ಬರುವ ಸಮಯವಾಯಿತು. ಈ ಸಮಯದಲ್ಲಿ ನೀವು ಈ ರೀತಿ ಹುಡುಗಾಟಿಕೆ ಮಾಡಿದ್ರೆ ಹೇಗೆ? ಈಗ ಹುಡುಗಾಟ ಆಡದೆ ವಯಸ್ಸಾದ ಮೇಲೆ ಆಡಲು ಸಾಧ್ಯವೇ ಸೀತಾ? ನೀನು ಬಡವಿ, ನಾನು ಬಡವ, ಒಲವೇ ನಮ್ಮ ಬದುಕೆಂದು ಬೇಂದ್ರೆ ಕವಿ ಹೇಳಿಲ್ಲವೇ? ಆದ್ರೂ ನೀವು ಬಡವರಾಗಿದ್ರು ನನಗೆ ಯಾವ ಕೊರತೆ ಬಾರದ ಹಾಗೆ ನನ್ನನ್ನು ಸಾಕಿದ್ದೀರಿ. ಆದ್ರೆ ಈ ನಿಮ್ಮ ಋಣವನ್ನು ನಾನು ಯಾವ ರೀತಿ ತೀರಿಸಬೇಕೋ ನಾ ಕಾಣೆ. ಇದರಲ್ಲಿ ಋಣದ ಮಾತೇಕೆ ಸೀತಾ? ಜೀವನದ ಹೇಳು ಬೀಳುಗಳಲ್ಲೇ ಜೊತೆಯಾಗಿ ಸಾಗುವುದೇ ದಾಂಪತ್ಯ ಜೀವನ. ನಿನ್ನ ಮಾತೆ ನನಗೆ ಹಾಲು ಜೇನು. ಈ ಸುದ ಸಮಯದಲ್ಲಿ ಮೂಡಿ ಬರಲಿ ಒಂದು ಸುಮಧುರ ಗೀತೆ. ಅಯ್ಯೋ ಪತಿದೇವ, ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ನೀವೇ ನನ್ನ ಆರಾಧ್ಯ ದೇವರು. ನೀವು ಏನ್ ಹೇಳ್ತಿರೋ ಅದೇ ಆಗಿ ನಿಮ್ಮ ಇಚ್ಛೆಯಂತೆ ಹಾಡ್ತೀನಿ. ಆಯ್ತು, ಮೂಡಿ ಬರಲಿ ಒಂದು ಮೋಹನ ರಾಗ. बोली बारी नव सुंदरी
ಕೋಮಲೆ ಕೂಗಬೇಕೆಂದೆವು ಕೋಮಲೆ ದರಗಿಳಿದ ದೇವತೆ ಮನಸಾರು ನಟ್ಟಿದೆ ಪೂರ್ವತಿಯೇ ತಿರುಗಿದ ದರಗಿಳಿದ ದೇವತೆ ಮನಸಾರು ನಟ್ಟಿದೆ ಪೂರ್ವತಿಯೇ ಹುಡುಗು ಗಟ್ಟಗಳ ತಾಳ ಮೇಳಗಳ ನುಡಿಸುತ್ತ ಬಾರು ಕಲ್ದಾಗಿನಿ ಹಾಡು ಹಂಸದಲ್ಲಿ ಹಾಡು ಹೂಮದಲ್ಲಿ ಕನ್ನಡ ಈ ನಾಡಲಿ ಹುಡುಗು ಗಟ್ಟಗಳ ತಾಳ ಮೇಳಗಳ ನುಡಿಸುತ್ತ ಬಾರು ಕಲ್ದಾಗಿನಿ ಹಾಡು ಹಂಸದಲ್ಲಿ ಹಾಡು ಹೂಮದಲ್ಲಿ ಕನ್ನಡ ಈ ನಾಡಲಿ ಪ್ರೇಯಸಿ ಊರ್ವತಿ ಪ್ರೇಯಸಿ ಊರ್ವತಿ ಬಾ ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ ನೂರಾರು ಬಯಕೆ ಮನದಲ್ಲಿ ತುಂಬಿ ಪ್ರಣಯದ ಸಂತೋಷ ಎದೆಯಲ್ಲಿ ತುಂಬಿ ನೂರಾರು ಬಯಕೆ ಮನದಲ್ಲಿ ತುಂಬಿ ಹುಡುಗು ಮಿಲ್ಪುಗಳ ಏಳು ತಂತ್ರಗಳ ನುಡಿಯುವುದು ಬೇಕಾದ ಕಡಬು ಕೈಲಾನ ಸಬಬು ಶೃಂಗಾರ ನುಡಿಯುವುದು ಈ ತಾಣ ಹುಡುಗು ಮಿಲ್ಪುಗಳ ಏಳು ತಂತ್ರಗಳ ನುಡಿಯುವುದು ಬೇಕಾದ ಕಡಬು ಕೈಲಾನ ಸಬಬು ಶೃಂಗಾರ ನುಡಿಯುವುದು ಈ ತಾಣ ಪ್ರೇಯಸಿ ಊರ್ವತಿ ಪ್ರೇಯಸಿ ಊರ್ವತಿ ಬಾ ತುಳಿಬಾರಿ ನವ ಸುಂದರಿ ಪದಸೋತಿ ಮನ ಪುಲ್ಲರಿ ತುಳಿಬಾರಿ ನವ ಸುಂದರಿ ಪದಸೋತಿ ಮನ ಅತ್ತಿಗೆ ಬಾರಪ್ಪ ಮಕ್ಕಳು ಈಗ ಬಂದ್ಯಾ? ಹೌದು,
ಬೆಂಗಳೂರಿಂದ ನೀನು ಈಗ ಬಂದಿರೋದು ನೋಡಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ಯಾಕೆಂದರೆ ಹಬ್ಬದ ದಿನವೇ ನೀನು ಬಂದಿದ್ದೀಯಲ್ಲ, ಇದೇನಿದೆ ಅದೇ ನಮಗೆ ಸಂತೋಷ. ಚೆನ್ನಾಗಿದೆಯಾ ಭರತ? ಚೆನ್ನಾಗಿದೆಯಾ ಭರತ್? ಎಲ್ಲಿಯವರೆಗೆ ಬಂತಪ್ಪ ನಿನ್ನ ತರಬೇತಿ? ಚೆನ್ನಾಗಿ ಸಾಗಿದೆ ಅಣ್ಣ. ಹಬ್ಬಕ್ಕೆಂದು ಒಂದೆರಡು ದಿನ ರಜಾ ನೀಡಿದ್ದರು, ಹಾಗಾಗಿ ನಿಮ್ಮನ್ನು ನೋಡಲು ಓಡೋಡಿ ಬಂದೆ ಅಣ್ಣ. ಇದು ಸುಳ್ಳು ನಿನ್ನ ಮಾತು. ನಮ್ಮನ್ನು ನೋಡ್ಲಿಕ್ಕೆ ಬಂದ್ಯೋ ಅಥವಾ ನಿನ್ನ ಪ್ರೀತಿಯ ಸುಧಾಳನ್ನು ನೋಡ್ಲಿಕ್ಕೆ ಬಂದ್ಯೋ? ಅತ್ತಿಗೆ, ನನಗೆ ಮೊದಲು ನೀವು, ಆ ನಂತರ ನನ್ನ ಹೆಂಡತಿ ಸುಧಾ. ನನ್ನ ಭಾಗದ ದೇವರು ನೀವೇ ಅತ್ತಿಗೆ, ನೀವೇ. ನಿನ್ನ ಅಭಿಮಾನಕ್ಕೆ ಖುಷಿ ಆಯಿತು ನಮ್ಮಿಬ್ಬರ ಮನ. ಬಾ, ದಣಿದು ಪ್ರಯಾಣ ಮಾಡಿ ದಣಿದು ಬಂದಿದ್ದೀಯಾ? ಸ್ನಾನ ಮುಗಿಸಿ ಶ್ರೀದೇವಿಗೆ ನಮಸ್ಕರಿಸು. ಹೌದು, ಸುಧಾ ಲಕ್ಷ್ಮಣ ಎಲ್ಲಿ ಕಾಣುತ್ತಿಲ್ಲವೇ? ಇಲ್ಲೇ ಬಂದು ಭರತ್, ನೀನು ಯಾವಾಗ ಬಂದೆ? ಎಲ್ಲ ಕ್ಷೇಮವೇ? ಇದೇನು ನನ್ನ ಹೆಂಡತಿ ಸುಧಾ ತುಂಬಾ ಗಾಬರಿಗೊಂಡಿದ್ದಾಳೆ. ಹೇಳು ಲಕ್ಷ್ಮಣ, ಏನಾಯಿತು ಅವಳಿಗೆ? ಏನೂ ಇಲ್ಲ ರೀ, ಮೈಯಲ್ಲಿ ಸ್ವಲ್ಪ ಹುಷಾರಿರ್ಲಿಲ್ಲ, ಅದಕ್ಕೋಸ್ಕರ ಅಷ್ಟೇ. ನೀವೇನೋ ಮುಚ್ಚಿಡ್ತಾ ಇದ್ದೀರಾ? ಅದೇನೊಂದು ಹೇಳಿ. ನಿಮ್ಮನ್ನು ಕಾಡಿದ ಕಪಿಯನ್ನು ಒತ್ತು ಬುದ್ಧಿಗಳಿಸುತ್ತೇನೆ. ಹೇಳದಿದ್ದರೆ ನನ್ನ ಮೇಲೆ ಆಣೆ. ಹೇಳ್ತೀನಿ ಭರತ್, ಹೇಳ್ತೀನಿ. ಹೊಲಕ್ಕೆಂದು ಬರುತ್ತಿದ್ದ ಸುಧಾಳನ್ನು ಅಡ್ಡಗಟ್ಟಿ ಮಾನಭಂಗ ಮಾಡಲು ಪ್ರಯತ್ನಿಸಿದ ಆ ವಜ್ರಕಾಂತನ ತಮ್ಮ ಶರತ್ ಅವನನ್ನು ಸದೆ ಬಡಿದು ಒತ್ತು ಬುದ್ಧಿ ಕಲಿಸಿ ನನ್ನ ಸೊಸೆಯನ್ನು ನನ್ನ ಕಣ್ಣು ರೆಪ್ಪೆಯಂತೆ ಕಾಪಾಡಿಕೊಂಡು ಬಂದಿದ್ದೇನೆ ಭರತ್. ನನ್ನ ಕಣ್ಣು ರೆಪ್ಪೆಯಂತೆ ಕಾಪಾಡಿಕೊಂಡು ಬಂದಿದ್ದೇನೆ. ಲೇ ಶರತ್! ಅಂದು ನನ್ನ ಅತ್ತಿಗೆಯನ್ನು ಕೆಣಕಿದ್ದಲ್ಲದೆ ಇಂದು ನನ್ನ ಸತಿಯ ತಂಟೆಗೆ ಬಂದ ದುಷ್ಟ. ನಿನ್ನ ನೀಗಲೇ ಮಟ್ಟ ಹಾಕುತ್ತಾನೆ ಮಗನೇ. ಎಲ್ಲೋ ಭರತ್, ಅವನನ್ನು ನಾನು ಬಗ್ಗು ಬಡಿಯುತ್ತೇನೆ. ನೀನು ನೌಕರಿ ಮಾಡೋ ಹುಡುಗ, ಸುಮ್ಮನೆ ನಿನಗೆ ಏಕೆ ತೊಂದರೆ? ನಿಜ ಭರತ್, ದಯವಿಟ್ಟು ಕೋಪ ಮಾಡ್ಕೊಳ್ಬೇಡ. ಯಾಕೆಂದ್ರೆ ನೀನೇ ನನ್ನ ಪಂಚಪ್ರಾಣ. ನನಗೇನಾದರೂ ಹೆಚ್ಚು ಕಡಿಮೆ ಆದರೆ ಖಂಡಿತವಾಗ್ಲೂ ನಾನು ಬದುಕೋದಿಲ್ವೋ? ಅತ್ತಿಗೆ, ಅತ್ತಿಗೆ ಏನಾಯ್ತು ಹೇಳ ಅತ್ತಿಗೆ. ಅಣ್ಣ, ಬೇಗನೆ ಡಾಕ್ಟರ್ಗೆ ಕರೆ ಮಾಡಿ. ಹಲೋ, ಖುಷಿ ಆಸ್ಪತ್ರೆ ತಾನೆ? ಹೌದು ಸರ್. ನಾನು ಶ್ರೀರಾಮ್ ಮಾತನಾಡ್ತಿರೋದು. ಹೇಳಿ ಸರ್. ಡಾಕ್ಟರ್ ಆನಂದ್ ಅವರಿದ್ದಾರಾ? ದಯಮಾಡಿ ಅವರನ್ನು ಕಳಿಸಿಕೊಡಿ. ನನ್ನ ಹೆಂಡತಿ ಮೂರ್ಛೆ ಹೋಗಿದ್ದಾಳೆ. ಓಕೆ ಸರ್, ಕಳಿಸ್ತೀವಿ. ಅತ್ತಿಗೆ, ಅತ್ತಿಗೆ, ನಿಮಗೇನಾಯ್ತಮ್ಮ? ಅತ್ತಿಗೆ, ನನ್ನನ್ನು ತಡೆಯಲು ಬಂದು ನಿಮಗೆ ಈ ರೀತಿ ಆಯಿತು. ಇದಕ್ಕೆಲ್ಲ ನಾನೇ ಕಾರಣ. ಅಯ್ಯೋ, ಎದ್ದೇಳಿ ಅತ್ತಿಗೆ, ಎದ್ದೇಳಿ. ಸಮಾಧಾನ ಬರ, ಸಮಾಧಾನ. ನಿನ್ನ ಅತ್ತಿಗೆಗೆ ಏನೂ ಆಗಿಲ್ಲ. ಎಲ್ಲದಕ್ಕೂ ಆ ಮಾರುತೇಶ ಇದ್ದಾನೆ. ಭಯ ಪಡಬೇಡ. ಹೇಗೋ ಡಾಕ್ಟರ್ ಬರ್ತಾ ಇದ್ದಾರೆ. ಅಗೋ, ಅವರೇ ಬಂದರು. ನಮಸ್ಕಾರ ಶ್ರೀರಾಮ್. ನಮಸ್ಕಾರ ಡಾಕ್ಟರ್. ಏನಾಯ್ತು? ಈಗ ಸ್ವಲ್ಪ ಹೊತ್ತು ಮುಂಚೆ ಚೆನ್ನಾಗಿಲ್ಲ ಡಾಕ್ಟರ್, ಆದರೆ ಈಗ ಮೂರ್ಛೆ ಹೋಗಿಬಿಟ್ಟಿದ್ದಾಳೆ. ಭಯಪಡಬೇಡಿ, ನಾನು ಪರೀಕ್ಷೆ ಮಾಡಿ ಗುಣಪಡಿಸುತ್ತೇನೆ. ಬೇಗ ನೋಡಿ ಡಾಕ್ಟರ್. ಭಯಪಡುವ ಅಗತ್ಯವೇನಿಲ್ಲ ಮಿಸ್ಟರ್ ಶ್ರೀರಾಮ್. ನೀವು ತಂದೆ ಆಗ್ತಿದ್ದೀರಿ. ಕಂಗ್ರಾಚುಲೇಷನ್. ಡಾಕ್ಟರ್, ಡಾಕ್ಟರ್, ನೀವು ಹೇಳುತ್ತಿರುವುದು ನಿಜವೇ?
ಕೊನೆಗೂ ಆ ಹಂಪಿ ವಿರೂಪಾಕ್ಷೇಶ್ವರ ನಮ್ಮ ಮೇಲೆ ಕೃಪೆ ತೋರಿದ. ತುಂಬಾ ಸಂತೋಷ ಡಾಕ್ಟರ್, ತುಂಬಾ ಸಂತೋಷ. ಹಲವು ವರ್ಷಗಳ ಈ ನಮ್ಮ ಬಯಕೆಯನ್ನು ಗಪ್ಪೂರೇಶ್ವರ ಇಂದು ಈಡೇರಿಸಿದ್ದಾನೆ. ಜವಳಿ ಮಕ್ಕಳು ಹುಟ್ಟಲೆಂದು ಜೋಡು ಕಾಯಿ ಅರಕೆ ಮುಟ್ಟಿಸಿ ಬರುತ್ತೇನೆ. ಅತ್ತಿಗೆ, ಎಂಥ ಶುಭ ಸಂದೇಶವನ್ನು ನೀಡಿದ್ದೀರಿ. ಈ ನಮ್ಮ ಮನೆಯಲ್ಲಿ ಹಸುಕಂದನ ಹಾಲಿ ಹಾಡನ್ನು ಕೇಳುವ ಸೌಭಾಗ್ಯ ಇದೀಗ ಒದಗಿ ಬಂತು. ಅತ್ತಿಗೆ, ನೀವೇನೋ ಆಯಾಸ ಮಾಡಿಕೊಳ್ಳಬೇಡಿ. ಎಲ್ಲ ಕೆಲಸಗಳನ್ನು ಸುಧಾ ಮಾಡುತ್ತಾಳೆ. ನೀವು ಚೆನ್ನಾಗಿ ಊಟ ಮಾಡಿ ವಿಶ್ರಾಂತಿ ಪಡೆಯಿರಿ. ತವರು ಮನೆ ಇಲ್ಲದ ನಿಮಗೆ ಇದೇ ತವರು ಮನೆ. ನಿಮಗೆ ನಾವು ಶ್ರೀಮಂತ ಕಾರ್ಯ ಮಾಡಿ ಬಯಕೆಯ ಬುತ್ತಿಯನ್ನು ನಾವು ಕೊಡುತ್ತೇವೆ. ಈ ಮನೆಯಲ್ಲೇ ನಿಮ್ಮ ಹೆರಿಗೆ ಮೂಡಿಸೋಣ ಅತ್ತಿಗೆ. ನಿಜ ಅಕ್ಕ, ತಾಯಿ ಇಲ್ಲದ ನನಗೆ ನೀನೇ ತಾಯಿ ಇದ್ದಂತೆ. ನಿನ್ನ ಸೇವೆ ಮಾಡುವ ಭಾಗ್ಯ ನನ್ನದಾಯ್ತಲ್ಲ, ಅಷ್ಟೇ ನಿಮ್ಮಂತ ಈ ಚಿನ್ನದಂತ ಅಣ್ಣ ತಮ್ಮಂದಿರನ್ನು ಕಂಡು ನನ್ನ ಕಣ್ಣುಗಳು ಪಾವನವಾದವು. ಈ ಮನೆ ಯಾವಾಗಲೂ ನಗುನಗುತ್ತಾ ಇರಲಿ. ನೂರಾರು ಕಾಲ ಈ ಮನೆ ನಗುನಗುತ್ತಾ ಇರಲಿ. ಯಾರ ಕೆಟ್ಟ ದೃಷ್ಟಿ ಈ ಮನೆ ಮೇಲೆ ಬೀಳದಿರಲಿ. ಸುತ್ತ ಹತ್ತಳ್ಳಿಗೂ ಮಾದರಿಯಾಗಲಿ ಈ ಮನೆ. ನಾ ಇನ್ನೂ ಬರುತ್ತೇನೆ ಮಿಸ್ಟರ್ ಶ್ರೀರಾಮ್. ಅತ್ತಿಗೆ, ಬೆಂಗಳೂರಿನಿಂದ ಬರುವಾಗ ಮಗುವಿಗೆ ಬೇಕಾದ ಆಟಿಕೆ ಸಾಮಾನು ಮತ್ತು ಬಟ್ಟೆಯನ್ನು ನಾನು ತರುತ್ತೇನೆ ಅತ್ತಿಗೆ. ಸೀತಾ, ನಿನ್ನ ಈ ಕೊರಗನ್ನು ಕೊನೆಗೂ ಆ ದೇವರು ದೂರ ಮಾಡಿದ ನೋಡಿದ್ಯಾ? ಬನ್ನಿ ಸೋದರರೇ, ವಿಜಯದಶಮಿ ಹಬ್ಬದಂದು ಶ್ರೀದೇವಿ ನಮಗೆ ಒಳ್ಳೆ ಕ್ಷಣಗಳನ್ನೇ ನೀಡಿದಳು. ಎಲ್ಲರೂ ಸೇರಿ ಪೂಜೆ ಮಾಡಿ ಊಟ ಮಾಡಿ ಬಂಧು ಬಳಗಕ್ಕೆ ಬನ್ನಿಯನ್ನು ಕೊಟ್ಟು ಬಂಗಾರಗಿರುವಂತ ಅರಸೋಣ. ಅಣ್ಣ, ಆ ಶ್ರೀದೇವಿ ಲವಕುಶರ ಅಂತ 2 ಜೋಡಿ ಮಕ್ಕಳನ್ನು ನೀಡಲೆಂದು ಹಾರೈಸೋಣ. ಬಾಣ, ನಿಮ್ಮ ಮಾತಿನಂತೆ ಎಲ್ಲರೂ ಸೇರಿ ಊಟ ಮಾಡೋಣ. ಬಂಗಾರಿ ಮಡಿಲಿನಲ್ಲಿ ಬರ್ತಾನವ್ವ ಭೂಪ ಈ ಬಂಗಾರಿ ಮಡಿಲಿನಲ್ಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಸಿಂಹಾದ್ರಿ ವಂಶದಲ್ಲಿ, ಈ ಸಿಂಹಾದ್ರಿ ವಂಶದಲ್ಲಿ. ನಗೆಯಂತೆ ವಂಶವೇ ಮೆಚ್ಚುವ ಹಾಗೆ ಹೆತ್ತು ಕೊಡೆ ನೀ ಮಾರಾಟಿ.
ಹಿರಿಯರನ್ನು ಗೌರವಿಸು ತಮ್ಮಯ್ಯನ ನಡತೆಯಂತೆ ಹತ್ತೂರ ಮುತ್ತ ನೊಂದ ಕೆತ್ತು ಕೊಡೆ ನೀ ಗೌಡತಿ. ನೀನ್ ಕೇಳಿದ್ದು ಕೊಡೋಕಿದೆ ತಿನ್ಸಿ ಅಂದಿನ, ನೀವು ಬಯಸಿದ್ದು ತಾರೋಕಿದೆ ಮಂಡಿಪೇಟೆನಾ. ಅಯ್ಯೋ ಅಕ್ಕ ಯಾಕೆ ಹಿಂಗೆ ಜಗಳ ಕಾಯ್ತೀಯ, ಅವ್ರು ಕೇಳಿದ್ನ ನೀ ಯಾಕೆ ತಪ್ಪು ಅಂತೀಯ. ನನ್ನ ಹೆಂಡತಿ ಜಾಣೆ ಇವಳು ಅರ್ಥ ಮಾಡಿಕೊಂಡು ಸುಮ್ಮನೆ ಬಾಯಿ ಮುಚ್ಚು. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲ್ಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಸಿಂಹಾದ್ರಿ ವಂಶಧರಿ, ಈ ಸಿಂಹಾದ್ರಿ ವಂಶಧರಿ. ಸಿಂಹಾದ್ರಿ ಕುಲದಲ್ಲಿ ಸಿಂಹದ ತೌರಲ್ಲಿ ಮರಿಸಿಂಹ ಬಂದರೆ ಗೌಡ ಮೆರಿತಾನೆ ಮರದಲ್ಲಿ. ನೀವೇಗ ಹೊರೋದು, ನಿಮ್ ತಮ್ಮನ ಹೆರೋದು, ಅದು ಬೇಕು ಇದು ಬೇಕನ್ನಕ್ಕೆ ಬಾಯೇ ನಾರಾನೋಯ್ತದ. ನಂಗೆ ಕೇಳೋಕೆ ಹಕ್ಕೈತೆ ಕೇಳ್ದಿಂಗಳೇ, ಅವಳು ಕುಂತಾಗ ನಿಂತಾಗ ಹಾಕ್ತಿ ಮಣಿ. ನಮ್ಮ ಹುಡುಗಿನ ಇಬ್ರು ಚೆನ್ನಾಗಿ ನೋಡ್ಕೋಬೇಕು, ಅವಳು ಕೇಳಿದ್ನ ಇಲ್ಲ ಅಂದಂಗ್ ಹೊಡಿತಿರ್ಬೇಕು. ನನ್ನ ಹೆತ್ತ ತಾಯಿ ತಂದೆ ನೀವೇ ಅಂದುಕೊಂಡೆ, ಅದುವೇ ನನಗೆ ಸಾಕು. ಮಗಳೇ ನಮ್ಮ ಪ್ರೀತಿಯು ನೀನೆ, ನಮ್ಮ ಕುಲದ ಕಣ್ಣು ನೀನೆ, ಬಯಸಿ ಪಡೆದ ಭಾಗ್ಯವು ನೀನೆ, ನಮ್ಮ ಬಾಳಿಗೆ ಆನಂದದ ಬಾಳಿಗೆ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲ್ಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲ್ಲಿ. ಮುತ್ತು ರತ್ನದಂತೆ ಬೆಳ್ಳಿ ಬೊಂಬೆಯಂತೆ ಸಿಂಹಾದ್ರಿ ವಂಶಧರಿ, ಈ ಸಿಂಹಾದ್ರಿ ವಂಶಧರಿ. ಇನ್ನೂ ಬೇಕು, ಇನ್ನ ಹುಟ್ಟಿಲ್ಲ. ಇನ್ನು 6 ತಿಂಗಳೈತಿ ತಡ್ರಿ. ರೀ ಹಿಡ್ಕೊಳ್ರಿ ಕೈನ. ಮೆಲ್ಲಕ್ ಮೆಲ್ಲಕ್ಕ. ಹಾ ನಿಧಾನ ಕರ್ಕೊಂಡು ಹೋಗ್ರಿ ಮತ್ತೆ.